ಕೊಟ್ಟಿದ್ದಕ್ಕೆ. ಈ ಸಂದರ್ಭದಲ್ಲಿ ನಾವು ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರನ್ನ ಮಾತಾಡಿಸಿದ್ವಿ ಸರ್, ಬೆಂಗಳೂರು ಬಿಟ್ಟು ಜನ ಹೋಗ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ಆಗ ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಬನ್ನಿ ಕೇಳಿ. ಗುಣಮುಕ್ತರಾಗಲಿಕ್ಕೆ ಪ್ರಯತ್ನ ಮಾಡೋದು ಹೊರತು ಹೆದರಿ ಓಡ್ದಕ್ಕಂಥದ್ದು ಸೊಲ್ಯೂಷನ್ ಇಲ್ಲ. ಯಾಕಂದ್ರೆ ಇಡೀ ಜಗತ್ತಿನ ತುಂಬ ಇವತ್ತು ಹರಡಿದಾಗ ಎಲ್ಲೂ ಬಿಟ್ಟಿಲ್ಲ. ಅದಕ್ಕಾಗಿ ನಾವು ಓಡೋಗಿ ಎಲ್ಲರೂ ತಪ್ಪಿಸ್ಕೊಳ್ತೇವೆ ಅಂತಕ್ಕಂಥ ರೋಗ ಅಲ್ಲ ಇದು. ಈ ವೈರಸ್ ಎಲ್ಲ ಕಡೆ ಹರಡ್ತಾ ಇದೆ. ಅದಕ್ಕಾಗಿ ನಾನು ಸಾರ್ವಜನಿಕರಲ್ಲಿ ಕೈಮುಗದ ಪ್ರಾರ್ಥನೆ ಮಾಡ್ತೇನೆ, ಯಾರೂ ಕೂಡ ಹೆದರದೇನೆ ತಮ್ಮ ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಸರ್ಕಾರ ಹಾಕಿದ್ದಂಥ ನಿಬಂಧನೆಗಳನ್ನ ಪಾಲಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ. ಇಲ್ಲಿದ್ರು ಅಷ್ಟೇ, ಎಲ್ಲಿದ್ರು ಅಷ್ಟೇ, ಊರ್ಗೆ ಹೋಗ್ಬಿಟ್ಟು ಅಲ್ಲಿ ಪ್ರಾಬ್ಲಮ್ ಕೊಡೋ ಬದಲು ಇಲ್ಲಿದ್ದು ನಾವು ನಿಜವಾಗ್ಲೂ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡ್ರೆ ಹುಷಾರಾಗ್ಬೋದು, ಏನು ತೊಂದರೆ ಆಗ್ಲಿಕ್ಕಿಲ್ಲ. ಕೊರೋನಾ ಅಲ್ಲ, ಉಸಿರಾಟದ ಸಮಸ್ಯೆಗೂ ಕೂಡ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. 13 ಆಸ್ಪತ್ರೆ ಅಲದಾಡಿದ್ರು ಕೂಡ ಸುತ್ತಾಡಿದ್ರು ಕೂಡ ಚಿಕಿತ್ಸೆ ಇಲ್ಲ. ಚಿಕಿತ್ಸೆ ಸಿಗದೆ ಬಿನ್ನಿಪೇಟೆಯ ಒಬ್ರು ವೃದ್ಧೆ ಸಾವನ್ನಪ್ಪಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯಾವುದೇ ಆಸ್ಪತ್ರೆ ಎಲ್ಲಿ ಹೋದ್ರು ಕೂಡ ಒಂದೊಂದು ನೆಪ ಹೇಳ್ತಾರೆ, ಬೆಡ್ ಇಲ್ಲ ಅಂದ್ರು, ಏನೂ ಆಗಿಲ್ಲ ಅಂದ್ರು, ಎಮರ್ಜೆನ್ಸಿ ಇಲ್ಲ ಅಂದ್ರು, ಆರಾಮಾಗಿರಿ ಅಂದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಎಲ್ಲೂ ಕೂಡ ಜಾಗ ಸಿಗದೆ ಕೊನೆಗೆ ಸಾವನ್ನಪ್ಪಿರೋ ಘಟನೆ ಇದು. ಆಸ್ಪತ್ರೆಯವರಿಂದಲೂ ಕೂಡ ಚಿಕಿತ್ಸೆಗೆ ನಕಾರ ಆಯ್ತು. ಕೆಸಿ ಜನರಲ್ ಆಸ್ಪತ್ರೆಗೆ ಹೋದ್ರು ಕೂಡ ಅಲ್ಲೂ ಕ್ಯಾರಿ ಆಗಲಿಲ್ಲ. ಕೊನೆಗೂ ಆ ವೃದ್ಧೆ ಬದುಕಲಿಲ್ಲ. ಬೆನ್ನಿಪೇಟೆಯ ವೃದ್ಧೆ ಸಾವನ್ನಪ್ಪಿದ್ದಾರೆ, ಟ್ರೀಟ್ಮೆಂಟ್ ಸಿಗದೆ. ಸೆಂಟ್ ಮಾರ್ಥಾಸ್, ಕಣ್ವ ಆಸ್ಪತ್ರೆ, ಸುಗುಣ ಆಸ್ಪತ್ರೆ, ಕೇಮ್ಸ್, ವಿಕ್ಟೋರಿಯಾ, ಎಲ್ಲಿ ಹೋದ್ರೂ ಕೂಡ ಟ್ರೀಟ್ಮೆಂಟ್ ಇಲ್ಲ, ಚಿಕಿತ್ಸೆ ಮಾತ್ರ ಆಕೆಗೆ ಕೊಡ್ಲಿಲ್ವಂತೆ. ನಿಮ್ಮ ಪತಿಗೆ ಏನೂ ಆಗಿಲ್ಲ, ಪತ್ನಿಗೆ ಏನೂ ಆಗಿಲ್ಲ, ಏನಾದರೂ ಎಮರ್ಜೆನ್ಸಿ ಇದ್ರೆ ಮತ್ತೆ ಬನ್ನಿ ಅಂತ ಹಂಗೆ ಸಬೂಬ್ ಹೇಳಿ ಹೇಳಿ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಬಟ್ ಫೈನಲಿ ಅವರು ಬದುಕಲಿಲ್ಲ, ಸಾವನ್ನಪ್ಪಿಬಿಟ್ರು. ನೀವು ನೋಡ್ತಿರುವಂತಹ ಈ ಕ್ಷಣ, ಅಂದರೆ ಅಲ್ಲಿ ಬಲಭಾಗದಲ್ಲಿ ನೋಡ್ತಿದ್ದೀರಾ, ಅವರ ಪಾರ್ಥಿವ ಶರೀರವನ್ನು ಮಲಗಿಸಿದ್ದಾರೆ. ಬೆಡ್ ಇಲ್ಲ, ಎಮರ್ಜೆನ್ಸಿ ಇಲ್ಲ, ಬಿಡಿ ಅಂತ ಅವರೇ ಹೇಳ್ತಾರೆ. ಅದಾದ್ಮೇಲೆ ಕಳಿಸಿದ್ರು, ಏನು ಒಂದ ಎರಡ 13 ಆಸ್ಪತ್ರೆ ಸುತ್ತಿದ್ದಾರೆ. ಬಟ್ ಫೈನಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ಆ ಎಲ್ಲ ಆಸ್ಪತ್ರೆಗಳಲ್ಲಿ ಏನಾಗಿದೆ ಸಿಚುವೇಶನ್, ಏನು ನಾನು ನಿಮಗೆ ಏನಾಯ್ತು ಅಂತ. ಮಾರ್ಥಾಸ್ ಆಸ್ಪತ್ರೆಗೆ ಹೋದ್ರು ಬೆಡ್ ಖಾಲಿ ಇಲ್ಲ ಅಂತ ಅವ್ರು ರೀಸನ್ ಕೊಟ್ರು. ಕಣ್ವ ಆಸ್ಪತ್ರೆಗೆ ಹೋದ್ರು ಕರೋನಾ ಚೆಕ್ ಮಾಡಿಸಿ ಅಂತ ಅಲ್ಲಿ ತಂಗ ಅಡ್ಮಿಟ್ ಮಾಡ್ಕೊಳ್ಳಲ್ಲ ಅಂತ ಅವ್ರು ಹೇಳಿದ್ರು. ನಂಬರ್ 3, ಸುಗುಣ ಆಸ್ಪತ್ರೆಗೆ ಹೋದ್ರು ಕರೋನಾ ಚೆಕ್ ಮಾಡಿಸಿ ಅಂತ ಅವರು ಅದೇ ಸಬೂಬ್ ಕೊಟ್ರು. ನಂಬರ್ 4, ಕಿಮ್ಸ್ ಆಸ್ಪತ್ರೆಗೆ ಬಂದರು ಇಲ್ಲಿ ಬೆಡ್ ಖಾಲಿ ಇಲ್ಲ ಅಂತ ಅವ್ರು ಆ ರೀಸನ್ ಕೊಟ್ರು. ನಂಬರ್ 5, ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದು ಆರೋಗ್ಯವಾಗಿದ್ದಾರೆ, ಏನು ತೊಂದರೆ ಇಲ್ಲ, ಆರಾಮಾಗಿರ್ಬೋದು ನೀವು ಮನೆಗೆ ಹೋಗಿ ಅಂತ ಅವ್ರು ಹೇಳಿದ್ರು. ನಂಬರ್ 6, ಆಶೀರ್ವಾದ ಆಸ್ಪತ್ರೆಗೆ ಬಂದರು ಆಪರೇಷನ್ ಮಾಡಿಸ್ಬೇಕು ಅಂತ ಅವ್ರು ಹೇಳಿಕೆ ಕೊಟ್ರು. ನಂಬರ್ 7, ಕೆಸಿ ಜನರಲ್ ಆಸ್ಪತ್ರೆ ಮಲ್ಲೇಶ್ವರಂ ಬಂತು ಇಲ್ಲಿ ವೆಂಟಿಲೇಷನ್ ಸಿಗೋದಿಲ್ಲ, ನೀವು ಬೇರೆ ಆಸ್ಪತ್ರೆಗೆ ಹೋಗ್ಬೇಕು. ನಂಬರ್ 8, ಮಣಿಪಾಲ್ ಆಸ್ಪತ್ರೆಗೆ ಹೋದ್ರು BBMP ಲೆಟರ್ ತಗೊಂಬರ್ಬೇಕು, ಅಲ್ಲಿ ತನಕ ನಾವೇನು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂದರು. ನಂಬರ್ 9, ಒನ್ಸ್ ಅಗೇನ್ ಕೆಸಿ ಆಸ್ಪತ್ರೆಗೆ ಬಂದರು ಅಲ್ಲಿ ಬೆಡ್ ಇಲ್ಲ ಅಂದರು. ಈಗ ಅದಾದಮೇಲೆ ಆಶೀರ್ವಾದ ಆಸ್ಪತ್ರೆಗೆ ಬಂದರು ಕರೋನಾ ಚೆಕ್ ಮಾಡಿಸಿ ಅಂದರು. ನಂಬರ್ 11, ನವರಂಗ್ ಹತ್ರ ಇರೋ ಖಾಸಗಿ ಆಸ್ಪತ್ರೆಗೆ ಬಂದರು, ಅಲ್ಲಿ ಬಂದರೆ ಕೆಸಿ ಜನರಲ್ ಆಸ್ಪತ್ರೆಗೆ ಹೋಗಿ ಅಂದರು. ನಂಬರ್ 12, ಮತ್ತೆ ಕೆಸಿ ಜನರಲ್ ಆಸ್ಪತ್ರೆಗೆ ಬರ್ತಾರೆ. ಹೆಂಗ್ರಿ ಕತೆ ಇದು, ಅಯ್ಯೋ ಶಿವನೇ. ಈ ಥರ ಆದರೆ ಇನ್ನು ಮುಂದಿನ ದಿನದಲ್ಲಿ ಏನಾಗಬೇಕು ಅಂತ ಗೊತ್ತಿಲ್ಲ, ನಮಗೆ ಒಂಥರ ಅನಿಸ್ಬಿಡುತ್ತೆ. ಯಾರೋ ಬಾಕೆ ಟ್ರೀಟ್ಮೆಂಟ್ ಪಡಿಬೇಕು ಅಂತ 13 ಆಸ್ಪತ್ರೆ ಅಲೆದ್ರೂ ಕೂಡ ಎಲ್ಲ ಆಸ್ಪತ್ರೆಯರು ಒಂದೊಂದೊಂದೊಂದು ಕಾರಣ ಕೊಟ್ಕೊಂಡ್ಬರ್ತಾರೆ. ಬೆಡ್ ಒಂದು ಕಡೆ, ಟ್ರೀಟ್ಮೆಂಟ್ ಒಂದು ಕಡೆ, ಕೊರೋನಾ ಚೆಕ್ ಮಾಡಿಸಿ ಅಂತ ಒಂದು ಕಡೆ, ಎಲ್ಲೂ ಯಾವುದೇ ಸಂದರ್ಭದಲ್ಲೂ ಗೊತ್ತಿಲ್ಲ. ವೈದ್ಯಕೀಯ ಶಿಕ್ಷಣ ಸಚಿವರು ಯಾರು ಸಬೂಬ್ ಹೇಳಂಗಿಲ್ಲ, ಅವ್ರ ವಿರುದ್ಧ ಆ್ಯಕ್ಷನ್ ತೊಗೋತೀವಿ ಅಂತ ಸರ್ಕಾರ ಹೇಳ್ತಾರೆ. ಆದರೆ ಈ ಹೆಣ್ಮಗಳಿಗೆ ಸುಮಾರು 13 ಆಸ್ಪತ್ರೆ ಸುತ್ತಿದ್ರು ಕೂಡ ಎಲ್ಲೂ ಆಗಲ್ಲ. ಈ ಸುತ್ತ ತನಕ ಬೆಳಗ್ಗೆ ಸಂಜೆ ತನಕ ಬಂದ್ಬಿಡುತ್ತೆ, ಅಲ್ಲಿ ಇನ್ನು ಬದುಕೋಕೆ ಸಾಧ್ಯನೇ ಇಲ್ಲ. ಅವರು ಈ ಕ್ಷಣಕ್ಕೆ ಉಸಿರಾಟ ನಿಲ್ಲಿಸ್ತಾರೆ, ಸಾವನ್ನಪ್ಪುತ್ತಾರೆ. ಫೈನಲಿ 13ನೇ ಆಸ್ಪತ್ರೆ ತೋರಿಸ್ಬೇಕಲ್ಲ ನಿಮಗೆ, 13ನೇ ಆಸ್ಪತ್ರೆಯಲ್ಲಿ ಏನಾಯಿತು? ಫೈನಲಿ 13ನೇ ಆಸ್ಪತ್ರೆ ಅಂದರೆ ಅದು ಕೆಸಿ ಜನರಲ್ ಆಸ್ಪತ್ರೆ. ಅಲ್ಲಿಗೆ ಬರ್ತಾರೆ, ಅಲ್ಲೊಂದು ಶಾಕ್ ಆಗುತ್ತೆ. ಪತಿಯನ್ನು ಕರೆದು ಈ ಕಾಲುಂಗರ ಓಲೆ ನಿಮ್ದೇನಾ ಅಂತ ತೋರಿಸ್ತಾರೆ. ಹೌದು ಅಂತ ಅವರಂತಾರೆ. ಇನ್ನೇನು ಸಾರಿ ಸಾರ್ ಅಂತ ಪತ್ನಿ ತೀರ್ಕೊಂಡಿದ್ದಾರೆ ಅಂತ ಕೊನೆ ಡೈಲಾಗ್ ಅದು. ನಿಮ್ಮ ಒಡವೆಗಳನ್ನು ಸರಿಯಾಗಿದೆಯಾ ಚೆಕ್ ಮಾಡ್ಕೊಳ್ಳಿ ಅಂತಾರೆ. ಹೆಂಗಾಗಿರ್ಬೇಡ ಅವ್ರ ಗಂಡಂಗೆ. ಮಾಂಗಲ್ಯ ಸರ ಇಲ್ಲ, ಎಲ್ಲಿ ಸಾರ್ ಅಂದರೆ ಎದೆ ಜೆಲ್ ಅನ್ನೋ ಉತ್ತರ ಕೊಡ್ತಾರೆ. ಮಾಂಗಲ್ಯ ಸರ ಇರೋದೇ ಇಲ್ಲ, ಹೇ ಯಾವುದೂ ಇಲ್ಲ ಹೋಗಪ್ಪ ಅಂತ ಆಚೆ ಕಳಿಸ್ತಾರೆ. ಹೆಂಗಿದೆ ನೋಡಿ ವರ್ಷಗಳು, ಮಾಂಗಲ್ಯ ಚೈನೇ ಇಲ್ಲ. 5,000 ಬಿಲ್ ಆಗಿದೆ, ಬಾಡಿ ಬೇಕಾದರೆ ಮೊದಲು ಅದನ್ನು ಕಟ್ಟು ಅಂತಾರೆ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ. ಮಾಂಗಲ್ಯ ಸರ್ ನಮಗೆ ಗೊತ್ತಿಲ್ಲ, ಯಾರ ಹತ್ರ ಹೋಗಿದೆಯೋ ನೋಡು
ಅಂತ ಅಲ್ಲಿ ಮುಲಾಜಿಲ್ದೆ ಉತ್ತರ ಕೊಡ್ತಾರೆ. ಕಂಪ್ಲೇಂಟ್ ಬೇಕಿದ್ರೆ ಕೊಟ್ಕೋ, ವಿ ಡೋಂಟ್ ಕೇರ್ ಅಂದರು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ. ಇದು ಕೆ ಸಿ ಜನರಲ್ ಆಸ್ಪತ್ರೆ, ಮಲ್ಲೇಶ್ವರದಲ್ಲಿರುವಂತಹ ಸೋಕಾಲ್ ಪ್ರತಿಷ್ಠಿತ ಅಂತ ಕರೆಸಿಕೊಳ್ಳುವ ಸರ್ಕಾರಿ ಆಸ್ಪತ್ರೆ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಅವರು ನಡೆದುಕೊಂಡ ರೀತಿ, ಕೊನೆಗೆ ಬಾಡಿ ಕೊಡಬೇಕು ಅಂದರೆ 5,000 ಕೊಡಬೇಕು, ಮಾಂಗಲ್ಯ ಸರ ಇಲ್ಲ, ಮಾಂಗಲ್ಯ ಸರ ಎಲ್ಲೋಗಿದೆಯೋ ಗೊತ್ತಿಲ್ಲ, ಚೆಕ್ ಮಾಡ್ಕೋ, ವಿ ಡೋಂಟ್ ಕೇರ್ ಅಂತಾರೆ ಅವರು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಥಾಮಸ್ ಪುಷ್ಪರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಈವ್ನಿಂಗ್ ಥಾಮಸ್. ಗುಡ್ ಈವ್ನಿಂಗ್ ಹರಿ. ಸರ್ಕಾರ ಉದ್ದುದ್ದ ಭಾಷಣ ಬಿಟ್ಬಿಟ್ಟು ದೊಡ್ಡ ದೊಡ್ಡ ಲೆಟರ್ ಇಶ್ಯೂ ಮಾಡಿ ಸೂಚನೆಗಳು ಕೊಟ್ಟರು, ಈ ತರ ನಡೆದ್ರೆ ಯಾರಿಗೆ ನಂಬಿಕೆ ಬರುತ್ತೆ ಈ ಸರ್ಕಾರದ ಮೇಲೆ, ಈ ಈ ಬೆಳವಣಿಗೆ ಮೇಲೆ? ನಿಜವಾಗ್ಲೂ ಹರೀಶ್, ಬಹಳ ಬೇಜಾರಾಗುವಂತ ವಿಷಯ ಮತ್ತೆ ದುಃಖಕರವಾದ ಸಂಗತಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರದ ವ್ಯವಸ್ಥೆ ಮೇಲೆ ಆಕ್ರೋಶ ಮೂಡುವಂತ ಒಂದು ಘಟನೆ ಇದು. ಯಾಕಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ 13 ಆಸ್ಪತ್ರೆಗಳಿಗೆ ಆ ಮಹಿಳೆಯನ್ನ ಒಬ್ಬ ಪತಿರಾಯ ಕರ್ಕೊಂಡು ಹೋಗ್ತಾನೆ. ಆ ಕೊರೋನಾ ಪೇಷಂಟ್ ಆಕೆಗೆ ಒಂದ್ ಕಡೆ ಇನ್ನೊಂದ್ ಕಡೆ ಒಂದ್ ಕಡೆ ಚಿಕಿತ್ಸೆ ಕೊಡಕ್ ಆಗ್ತಿಲ್ಲ, ಇನ್ನೊಂದ್ ಕಡೆ ಅಡ್ಮಿಟ್ ಪಡ್ಕೊಳಕ್ ಆಗ್ತಿಲ್ಲ, ಇನ್ನೊಂದ್ ಕಡೆ ವೆಂಟಿಲೇಷನ್ ಇಲ್ಲ. ಈ ರೀತಿಯಾಗಿ ಪದೇ ಪದೇ ಅಲ್ದಾಡಿಸಿ 13 ಆಸ್ಪತ್ರೆಗಳು ಅಂತ ಹೇಳಿದ್ರೆ ಹರೀಶ್ ಅರ್ಥ ಮಾಡ್ಕೊಳ್ಬಹುದು ಎಷ್ಟು ಮಟ್ಟಿಗೆ ತುಂಬಾ ಸೀವಿಯರ್ ಕಂಡೀಷನ್ ಇರುವಂತ ಒಬ್ಬ ಕೊರೋನಾ ಸೋಂಕಿತಳನ್ನ ಈ ರೀತಿಯಾಗಿ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗಳು ಅಲ್ಸಿ ಅಲ್ಟಿಮೇಟ್ ಆಗಿ ಕೆ ಸಿ ಜನರಲ್ ಆಸ್ಪತ್ರೆಗೆ ಬಂದಂತ ಸಂದರ್ಭದಲ್ಲಿ ಆಕೆಯನ್ನ ಚೆಕ್ ಮಾಡಿದ ಸಂದರ್ಭದಲ್ಲಿ ಆಕೆ ಸತ್ತೋಗಿರ್ತಾಳೆ. ಆನಂತರದಲ್ಲಿ ನಿಮ್ಮ ಪತ್ನಿಯ ಒಡವೆಯನ್ನ ನೀವೇ ಚೆಕ್ ಮಾಡ್ಕೊಳ್ಳಿ, ಅದೇನಾ ಇದೇನಾ ಅಂತ ಕೇಳಿ 5,000 ರೂಪಾಯಿ ಹಣವನ್ನ ಕಟ್ಟಿ ಬಿಲ್ ಕಟ್ಟಿ ಬಾಡಿಯನ್ನ ತೆಗೆದುಕೊಂಡೋಗಿ ಏನಂತ ಮಟ್ಟದಲ್ಲಿ ಇವತ್ತು ಆಸ್ಪತ್ರೆಗಳು ಬಂದು ನಿಂತಿದ್ದಾವೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಅಕ್ಷರಶಃ ನಾಚಿಕೆ ಆಗ್ಬೇಕು. ಈ ಸರ್ಗಿ ಆಸ್ಪತ್ರೆಗಳು ಇವತ್ತು ಖಾಸಗಿ ಆಸ್ಪತ್ರೆಗಳು ಎಲ್ಲೋದ್ ಕಡೆ ಸುಲಿಗೆ ಮಾಡ್ತಾವಂತ ಮಾತುಗಳಿತ್ತು. ಖಾಸಗಿ ಆಸ್ಪತ್ರೆಗಳಿಗಿಂತ ಅತಿ ಹೆಚ್ಚಾಗಿ ಸರ್ಕಾರಿ ಆಸ್ಪತ್ರೆಗಳು ಇವತ್ತು ಸುಲಿಗೆ ಮಾಡುವಂತ ಪರಿಸ್ಥಿತಿಗೆ ಬಂದು ತಲುಪಿದೆ ಅಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ಬೇರೆ ಸಂದರ್ಭದಲ್ಲಿ ನೋಡಿದ್ದೀವಿ ಈ ತರದೆಲ್ಲ ಮಾಡದ್ನ. ಈ ಕರೋನಾ ಅಳಿವು ಉಳಿನ ಪ್ರಶ್ನೆಲು ಇನ್ನೊಬ್ರು ಯಾರೋ ಇನ್ಯಾರೋ ಬೆಂಕಿ ಹತ್ಕೊಂಡ್ರೆ ಅಲ್ಲಿ ಊಟ ಮಾಡಕ್ ರೆಡಿ ಆಗಿರ್ತಾರೆ ಅಂದ್ರೆ ಎಂಥ ಮನಸ್ಥಿತಿ ಅಲ್ಲ ಪ್ರಮಾಸ್? ಖಂಡಿತ, ಅದೇ ಇಂಥ ಬೆಂಕಿಯೊಳಗಡೆ ಚಳಿ ಕಾಯಿಸ್ಕೊಳ್ಳೋ ಅಂತ ಒಂದು ದುಸ್ಥಿತಿಗೆ ಇವತ್ತು ಅಂತ ಒಂದು ಕೆಟ್ಟ ಮನಸ್ಥಿತಿಗೆ ಆಸ್ಪತ್ರೆಗಳು ಬಂದು ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ದಿನಂಪ್ರತಿ ನೋಡಿ ನೋಡಿ ನಮಗೆ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿರುವಂತ ಇದೆ, ಎಲ್ಲೊಂದ್ ಕಡೆ ಅಷ್ಟು ಆ ಮಟ್ಟದಲ್ಲಿ ಮಾನವೀಯತೆ ಇಷ್ಟು ಮಟ್ಟಿಗೆ ಸತ್ತೋಗಿದೆಯಾ, ಆಸ್ಪತ್ರೆಗಳ ಕ್ರೌರ್ಯ ಈ ಮಟ್ಟದಲ್ಲಿ ತಾರಕಕ್ಕೇರಿದೆ ಅಂತ ಅನುಮಾನಗಳು ಕಾಡ್ತವೆ. ನೋಡಿ 13 ಆಸ್ಪತ್ರೆಗಳು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಮಾಡ್ತಾರೆ ಅಂದಾಗ ಸರ್ಕಾರ ಎಲ್ಲ ಬರೀ ಹೇಳೋ ಅಂತದ್ದು ಅದೆ ಆಸ್ಪತ್ರೆಗಳಲ್ಲಿ ಆಗ್ತಿರುವಂತ ಅನ್ಯಾಯಕ್ಕೆ ಕಡಿಮೆ ಸರ್ಕಾರ ಗಮನ ಹರಿಸ್ಬೇಕು. ಹಿಂಗೆ ಮಿತಿ ಮೀರಿಬಿಟ್ರೆ ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಫೇಸ್ ಮಾಡಬೇಕಾಗುತ್ತೆ. ಸರ್ಕಾರ ಗಮನ ಹರಿಸ್ಲಿ. ಥ್ಯಾಂಕ್ ಯು ಥಾಮಸ್ ಪುಷ್ಪರಾಜ್ ಈ ಕ್ಷಣದ ಮಾಹಿತಿಗಾಗಿ. ಈ ಬೆಳವಣಿಗೆ ಅಕ್ಷರಶಃ ದುರಂತ ರೀ. ನೀವು ಮುಂದುವರೆಸ್ತೀನಿ, ಒಂದು ಚಿಕ್ಕ ಬ್ರೇಕ್, ಎಲ್ಲೂ ಹೋಗ್ಬೇಕಾಯ್ತು.